ಗ್ರಾಮಸಭೆ ಅಂದರೆ ಹಬ್ಬದ ರೀತಿಯಲ್ಲಿ ಗ್ರಾಮಸಭೆಗೆ ಬರಬೇಕಾಗಿತ್ತು. ಅವರ ಸಮಸ್ಯೆಗಳನ್ನು ಆಲಿಸೋದಕ್ಕೆ ಉನ್ನತವಾದ ಅಧಿಕಾರಿಗಳು, ಉನ್ನತವಾದಂತಹ ಜನಪ್ರತಿನಿಧಿಗಳು ಬಂದ್ರೇನೆ ಆ ಗ್ರಾಮಸಭೆ ಒಂದು ಏನು ಸಕ್ಸಸ್ ಆಗೋದು. ಕಾಟಾಚಾರಕ್ಕೆ ಗ್ರಾಮಸಭೆಯನ್ನು ಮಾಡುವಂತಹ ಸನ್ನಿವೇಶವನ್ನು ಜನಪ್ರತಿನಿಧಿಗಳು ಹಾಗೂ ತಾಲೂಕಿನ ಅಧಿಕಾರಿಗಳು ಇದರಲ್ಲಿ ತೋರ್ಪಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರೇನಾದರೂ ಎಲ್ಲ ನಮ್ಮೂರ್ದು ಒಂದೇ ಗ್ರಾಮಸಭೆ ಅಲ್ಲ, ಯಾವುದೇ ಗ್ರಾಮಸಭೆಯನ್ನು ಅವರು ಬಹಿಷ್ಕಾರ ಮಾಡಿದ್ರೆ ನಾವು ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠವನ್ನು ಕಲಿಸ್ತೀವಿ. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಡಿಕಾರ ಕಲ್ಲಹಳ್ಳಿ ಗ್ರಾಮದಲ್ಲಿ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ಬಿಲ್ಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜೈತುನ್ ಬೀರ್ ಅವರು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಜೊತೆ ಹಂಚಿಕೊಂಡರು. ಹಾಗೂ ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಗಳಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಲ್ಲಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಅಡಿಗಾರ ಕಲ್ಲಹಳ್ಳಿ ಶ್ರೀನಿವಾಸ್ ಮತ್ತು ಪಂಚಾಯಿತಿ ಸದಸ್ಯರು ಸುದ್ದಿಗಾರರೊಂದಿಗೆ ಮಾತನಾಡಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಗ್ರಾಮಸಭೆಗೆ ಆಗಮಿಸಿದ್ದಾರೆ. ಆದರೆ ಕೆಲವು ಉನ್ನತ ಅಧಿಕಾರಿಗಳು ಮತ್ತು ಕೆಲವು ಜನಪ್ರತಿನಿಧಿಗಳು ಗ್ರಾಮಸಭೆಗೆ ಆಗಮಿಸಿಲ್ಲ, ಹಾಗಾದರೆ ಜನರ ಸಮಸ್ಯೆಗಳನ್ನು ಕೇಳುವವರು ಯಾರು ಎಂದು ಆರೋಪ ವ್ಯಕ್ತಪಡಿಸಿದರು. ಗ್ರಾಮಸಭೆಯಲ್ಲಿ ಬಿಲ್ಲಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ವರಲಕ್ಷ್ಮಿ, ಪಂಚಾಯಿತಿ ಸದಸ್ಯರು ಹಾಗೂ ಇಲಾಖೆ ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು. ಅದು ವಿಶೇಷವಾಗಿ ಮೂರು ಬಾರಿ ನಮ್ಮ ಗ್ರಾಮದಲ್ಲಿ ಗ್ರಾಮಸಭೆಯನ್ನು ನಾವು ಕಂಡಿದ್ದೀವಿ. ಅದು ಹೆಚ್ಚಿಗೆ ಈ ಗ್ರಾಮದಲ್ಲಿ ಆನೇಕಲ್ ತಾಲೂಕಿನ ವಿಶೇಷವಾಗಿ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರು ಮತ್ತು ದಲಿತರು ಶೋಷಿತ ವರ್ಗದವರು ಇರ್ತಕ್ಕಂಥ ಗ್ರಾಮ ಅಡಗಾರಕಲ್ಲಿ ಗ್ರಾಮ. ಇದು ಒಂದೇ ವಿಶೇಷವಾಗಿ ಅದರಲ್ಲಿ ಅಲ್ಲೊಂದಿಲ್ಲೊಂದು ಬೇರೆ ಅನ್ಯ ಜಾತಿ ಅವರು ಇರ್ಬೋದು ಊರಲ್ಲಿ. ಹೆಚ್ಚಿಗೆ ತುಳಿತಕ್ಕೆ ಒಳಗಾದಂಥ ಜನ ಅಲ್ಪಸಂಖ್ಯಾತರು ಇರ್ತಕ್ಕಂಥ ಗ್ರಾಮ ನಮ್ಮೂರು. ಇಲ್ಲಿ ನಿಮ್ಮ ಆಯವ್ಯ ಪತ್ರದಲ್ಲಿ ಹೇಳಿದಿರ ನೀವು 3800 ಚಿಲ್ಲರೆ ಒಂದು ಅಂದಾಜಿನ ಪ್ರಕಾರ ಜನಸಂಖ್ಯೆ ಇದೆ ಅಂತ ಹೇಳ್ಬಿಟ್ಟು. ಈ ಗ್ರಾಮದಲ್ಲಿ ನಮ್ಮ ಮಾಹಿತಿ ಲೆಕ್ಕಾಚಾರದ ಪ್ರಕಾರ 4000 ಮೇಲ್ಪಟ್ಟು ಜನಸಂಖ್ಯೆ ಇರತಕ್ಕಂಥ ಗ್ರಾಮ ಇದು. ನಾವು ಕಳೆದ ಬಾರಿ ಈ ಗ್ರಾಮಸಭೆಯಲ್ಲಿ ನಾವು ವಿಚಾರಗಳನ್ನು ಮಾಡಿ ಮಾಡಿದ್ವು. ನಾವಿಲ್ಲಿ ಗಡಿ ಭಾಗದಲ್ಲಿರ್ತಕ್ಕಂಥ ಜನ ನಾವು ವಿಶೇಷವಾಗಿ ನಮ್ಮ ಗ್ರಾಮಕ್ಕೆ ಆದ್ಯತೆಯನ್ನು ಕೊಡಬೇಕು, ಕೆಲವೊಂದು ಸಮಸ್ಯೆಗಳನ್ನು ಈ ಗ್ರಾಮಸಭೆ ಮುಖಾಂತರ ತಮ್ಮ ಮುಂದೆ ಇಟ್ಟಿದ್ವಿ. ನಾವು ಹಿಂದಿನ ಬಾರಿ 3 ಬಾರಿನೂ ಇಟ್ಟಿದ್ವಿ, ಅದು ಯಾವುದೇ ಪ್ರಯೋಜನ ಕಾಣಲಿಲ್ಲ. ಗ್ರಾಮಸಭೆ ವಿಶೇಷವಾಗಿ ಗ್ರಾಮಸಭೆಗೆ ಬರ್ತಕ್ಕಂಥ ಜನ ಉತ್ಸಾಹಕರಾಗಿ ಏನೋ ನಮ್ಮ ಗ್ರಾಮಸಭೆಯಲ್ಲಿ ಪಾಲ್ಗೊಂಡಾಗ ನಮ್ಮ ಗ್ರಾಮದ ಕೆಲಸಗಳು ಅಭಿವೃದ್ಧಿ ಆಗ್ತವೆ ಅನ್ನೋ ನಿಟ್ಟಿನಲ್ಲಿ ಪಾಲ್ಗೊಳ್ತಕ್ಕಂಥದ್ದು ವಾಡಿಕೆ ಇರ್ತದೆ ಜನಗಳಿಗೆ. ಆದರೆ ಇವತ್ತು ನೋಡಿ, ಇಲ್ಲಿ 2 ಗಂಟೆಗೆ ಸಭೆ ಆರಂಭವಾಗಬೇಕಾಗಿದ್ದು ಕ್ರಮಬದ್ಧವಾಗಿ 3:30 ಸಭೆ ಪ್ರಾರಂಭ ಆಯಿತು. ಸಭೆ ಚೇರಲ್ಲಿ ಸಭೆ ಮುಂದಿರತಕ್ಕಂಥ ಸಭಾಂಗಣ ಪೂರಾ ಕುರ್ಚಿಗಳು ಖಾಲಿ ಇದ್ದಾವೆ. ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರದೇ ಇರತಕ್ಕಂಥದ್ದು, ವಿಶೇಷವಾಗಿ ನೋಡಲ್ ಅಧಿಕಾರಿಗಳು ಈ ಸಭೆಯನ್ನು ಉಸ್ತುವಾರಿಯನ್ನು ವಹಿಸ್ಕೋಬೇಕು. ನೋಡಲ್ ಅಧಿಕಾರಿಗಳು ಇದ್ದಾರ? ಇಲ್ಲಿ ನೋಡಲ್ ಅಧಿಕಾರಿಗಳು ಮುಂಚಿತವಾಗಿ ಬರಲಿಲ್ಲ. ಸಭೆ ಇದು ಯಶಸ್ವಿ ಅಲ್ಲ ಅನ್ನೋ ಭಾವನೆ ನಂದು. ಕಾರಣ ಏನಂತ ಹೇಳಿದ್ರೆ, ಗ್ರಾಮಸಭೆ
ಈ ಒಂದು ಗ್ರಾಮದಲ್ಲಿ ಗ್ರಾಮ ಸಭೆ ನಡಿಬೇಕಂದ್ರೆ ಜನ ಕಿಕ್ಕಿರಿದು ನಿಲ್ದು ಆ ಗ್ರಾಮದ ಸಮಸ್ಯೆಗಳು, ಒಟ್ಟಾರೆ ಆಡಳಿತ ಮಂಡಳಿ ಆಡಳಿತ ಯಂತ್ರ ಒಟ್ಟಾರೆ ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ತದೆ. ಇದರಲ್ಲಿ ಅಧಿಕಾರಿಗಳೇನೇ ಅನುಪಸ್ಥಿತಿಯಲ್ಲಿದ್ದಾರೆ. ಮುಖ್ಯವಾಗಿ ಹೈನುಗಾರಿಕೆ ಇಲಾಖೆ ಇಲ್ಲಿಲ್ಲ, ಕಂದಾಯ ಇಲಾಖೆ ಇಲ್ಲ, ಮೀನುಗಾರಿಕೆ ಇಲಾಖೆಯವರು ಇಲ್ಲ. ಕಂದಾಯಿಗೆ ಇದ್ದಾರ ಮಾತಾಡಲಿಲ್ಲ ತಾವು ಏನು ವಿಶೇಷವಾಗಿ ತಮ್ಮದೇ ಇದ್ದು ಹೆಚ್ಚಾಗಿ ಸಮಸ್ಯೆಗಳನ್ನ ಮುಂದಿಡ್ತಕ್ಕಂಥದ್ದು ನಮ್ಮದು ಕರ್ತವ್ಯ. ಅದನ್ನ ಸಹಕಾರಗೊಳಿಸ್ತಕ್ಕಂಥದ್ದು ತಮ್ಮ ಅಧಿಕಾರಿಗಳು ತಮ್ಮೆಲ್ಲರಿಗೂ ಇರ್ತಕ್ಕಂಥದ್ದು ಹೊಣೆ, ತಮ್ಮೆಲ್ಲರ ಹೊಣೆಗಾರಿಕೆ ಕೂಡ ಆಯಿತು. ಕೇಳ್ತೀರಾ, ನಾವು ಕೊಡ್ತೀವಿ, ಪದೇ ಪದೇ ಬಂದ ಸಭೆಗಳಲ್ಲಿ ಬಂದಾಗ ಅರ್ಜಿ ಬರ್ಕೊಡ್ತೀವಿ, ಸಮಸ್ಯೆಗಳನ್ನ ಮುಂದೆ ಇಡ್ತೀವಿ. ಅರ್ಜಿ ಹೋಗ್ತದೆ, ಬುಟ್ಟಿ ಸೇರ್ತದೆ, ನಾವು ಮನೆ ಸೇರ್ತೀವಿ, ಪುನರಾವರ್ತನೆ ಮತ್ತೆ ವರ್ಷ ಬರ್ತದೆ. ಗ್ರಾಮ ಸಭೆ ಅಂತೀರಾ, ಬರ್ತೀರಾ, ಕುತ್ಕೊಂಡು ಹೋಗ್ತೀರಾ, ಇಲ್ಲಿ ಹೋಗ್ತೀರಾ, ಇದು ಎಷ್ಟು ಮಟ್ಟಿಗೆ ಇದು ವ್ಯವಸ್ಥೆ, ಇದು ಸಾಮಾಜಿಕ ನ್ಯಾಯದ ವ್ಯವಸ್ಥೆ. ಈಗ ಆಲ್ರೆಡಿ ನಾವು ಲೈಟ್ಗಳು ಸಹ ಈಗ ಸುಮಾರು 2-3 ಸಲ ನಾವು ಚೇಂಜ್ ಮಾಡಿದ್ದೀವಿ. ಯಾಕೆಂದರೆ ಅದರಲ್ಲೂ ಇಂಪಾರ್ಟೆಂಟ್ ನಿಮ್ಮೂರಲ್ಲಿ ನಮ್ಮ 3 ವಿಲೇಜ್ಗಳನ್ನ ಸೇರಿಸಿ ಎಲ್ಲ ಕಡೆನೂ ಲೈಟ್ಗಳು ನಾವು ಏನು ಹಾಕಿರ್ತೀವಿ ಅವು ಉರಿತಾನೇ ಇದ್ದಾವೆ. ಈಗಾಗಲೇ ನಾನು ಹಲವಾರು ಬಾರಿ 3 ಗ್ರಾಮಗಳು ಭೇಟಿ ಕೊಟ್ಟು ಅವ್ರಿಗೆ ನಾನು ಪ್ರತಿಯೊಂದು ಮನೆಗಳ ಹತ್ರ ನಾನು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಗ್ರಾಮ ಪಂಚಾಯತಿಯಿಂದ ಲೈಟ್ಗಳು ಉರಿತಾ ಇದ್ದಾವೆ, ಪ್ರತಿನಿತ್ಯ ರಾತ್ರಿ ಉರಿಲಿ ಓಕೆ, ಬೆಳಗ್ಗೆಯಿಂದ 24/7 ಪೂರ್ತಿ ಲೈಟ್ಗಳು ಉರಿತಾನೆ ಇದ್ದಾವೆ. ಅದನ್ನು ನಾನು ಹಲವಾರು ಬಾರಿ ಗ್ರಾಮದಲ್ಲಿ ನಾನು ತಿಳಿಸಿದ್ರು ಕೂಡ ಅವರವ್ರ ಮನೆ ಹತ್ರ ಲೈಟ್ಗಳನ್ನ ಆಫ್ ಮಾಡ್ತಾನೇ ಇಲ್ಲ. ಅದು ಒಂದು ನಮಗೆ ದುರಂತ ಆಗ್ಬಿಟ್ಟಿದೆ. ಅದನ್ನು ತಾವುಗಳು ನಿಮ್ಮ ಊರಿನಲ್ಲಿರ್ತಕ್ಕಂಥ ನಮ್ಮ ಯಾರು ಗ್ರಾಮಸ್ಥರುಗಳಿದ್ದಾರೆ ಅವ್ರಿಗೂ ನೀವೂ ಕನ್ವಿನ್ಸ್ ಮಾಡಬೇಕು, ನಾವು ಕನ್ವಿನ್ಸ್ ಮಾಡಬೇಕು, ಮುಂದೆನೂ ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು. ಪ್ರಪೋಸಲ್ ಕಲ್ಪಿಸಬೇಕಾಗುತ್ತೆ ಅದು ಆ ಸರ್ಕಾರಕ್ಕೆ, ಅವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಲಿಸಿ ಆಮೇಲೆ ಇದೆಲ್ಲ. ಎಷ್ಟು ರಾಸುಗಳು ಇರಬೇಕು ಅದರಲ್ಲಿ? 5,000 ಮೇಲೆ ಇರಬೇಕು. ಒಂದು ಹಾಸ್ಪಿಟಲ್ ಓಪನ್ ಮಾಡಬೇಕಂದ್ರೆ ಆಮೇಲೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಈಗ ಆರೋಗ್ಯ ಇಲಾಖೆಯವರು ಮೇಡಮ್ನವರು ಅದು ನಮ್ಮ ಚಿಕಿತ್ಸಾ ಕೇಂದ್ರದ ಏನಾದರೂ ಒಂದು ಹೇಳಿದ್ರೆ ತಮ್ಮ ಮುಖಾಂತರ ಇನ್ನು ಬರ್ಬೇಕು ಸರ್. ಅಕ್ಟೋಬರ್ ಅಲ್ಲಿ ಏನೋ ಬಂದ್ರೆ ಬರ್ಬೋದು. ಸರ್ಕಾರ ಇಲ್ಲಿ ರೀಜನ್ಸ್ ವಿಲೇಜಸ್ ಗೆ 30,000 ಪಾಪ್ಯುಲೇಷನ್ ಇರಬೇಕು. 36,000 30,000 ಓಕೆ. ಆ್ಯಂಡ್ ವೆರಿ ಪ್ಲೇನ್ ಲ್ಯಾಂಡ್ಸ್ ಅಂತ ಇರೋಂಥ ಜಾಗಗಳಲ್ಲಿ 50,000 ಪಾಪ್ಯುಲೇಷನ್ಗೆ 1 PHC. ನಿಮ್ಮದು 3-4,000 ಅಂತೀರ. ಸೊ ಸರ್ಕಾರ ನಿಮ್ಮ ಕೋರಿಕೆಗೆ ಮನದಟ್ಟಿ ಕೊಟ್ಟರೆ ನಮಗೇನು ಅಭ್ಯಂತರ ಇಲ್ಲ ಸರ್. ಗೈಡ್ಲೈನ್ಸ್ ಏನಿದೆ ನಾನು ಹೇಳಿದ್ದೀನಿ. ಎಲ್ಲಿ ಫಸ್ಟೇನೇ ಹಾಕೊಂಡ್ಬಿಟ್ಟಿದ್ರಲ್ಲ ಗೈಡ್ಲೈನ್ಸ್ ನಾವು ಕೇಳೋದು. ಹಾಂ, ಸಬ್ ಸೆಂಟ್ರ್ ಅಂದರೆ ನಮ್ಮ ಸಬ್ ಸೆಂಟ್ರಿಗಂದರೆ 5,000-10,000 ಪಾಪ್ಯುಲೇಷನ್ಗೆ 1 ಸಬ್ ಸೆಂಟ್ರು. ಆ ಲೆಕ್ಕದಲ್ಲಿ 8 ಗ್ರಾಮಗಳು ಸೇರ್ತದೆ, 8 ಗ್ರಾಮಗಳು ಅಂಗನಹಳ್ಳಿ ಸಬ್ ಸೆಂಟ್ರಿಗೆ ನಿಮ್ಮದು ಸೇರ್ತದೆ. 10,000 ಇದಲ್ಲ ಸರ್ ಆಲ್ರೆಡಿ, 1 ಸಬ್ ಸೆಂಟ್ರ್ ಆಲ್ರೆಡಿ ಇದೆ ಅಂಗನಹಳ್ಳಿಗೆ. ನಿಮ್ದು ಬಿಲ್ಲಾಪುರಕ್ಕೆ ಈ ಹೊಂಚಹಳ್ಳಿ ಬಿಲ್ಲಾಪುರ ಗ್ರಾಮ ಪಂಚಾಯತಿಗೆ ಬರುತ್ತೆ, ಬಟ್ ಅಂಗನಹಳ್ಳಿ ಸಬ್ ಸೆಂಟ್ರ್ ನಮ್ಮ ಇಲಾಖೆ ಏನಿದೆ ನಿಮ್ಮ ಹಳ್ಳಿನೂ ಅಲ್ಲೇ ಸೇರುತ್ತೆ. ಅಡಿಗಾರ್ಕಲ್ಲಲ್ಲಿ ಅಡಿಗಾರ್ಕಲ್ಲಲ್ಲಿ ಬಿಲ್ಲಾಪುರದು ಸೇರಿ ಹೆಚ್ಚು ಕಡಿಮೆ 10,000 ಜನಸಂಖ್ಯೆ ಬರ್ತೀವಿ ಮೇಡಮ್ ನಾವು. ಹಾಂ ಸರ್, ಸರ್ವೆ ಸರ್ವೆ ಮಾಡ್ಬೇಕು ಅವ್ರು. 2011 ಅಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಸರ್ವೆ. ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯತ್ ಬಿಲ್ಲಾಪುರದಲ್ಲಿ ಸುಮಾರು 4-5 ಎಕರೆ ಗೋಮಾಳ ಇದೆ, 11 ಎಕರೆ ಗೋಮಾಳ ಇದೆ ಸರ್. ಅಂದ್ರೆ 20 ಇಟ್ಕೊಂಡಿದ್ದಾರೆ, ಅದ್ರಲ್ಲಿ 5 ಎಕರೆ ಏನೋ ಅವ್ರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಇನ್ನು 5 ಎಕರೆ ಉಳಿಕೆ ಇದೆ. ಅದಕ್ಕೆ ಸುಮಾರು ಸಲ ನಾವು 3 ಸಲ ಗ್ರಾಮ ಸಭೆ ಪ್ರಯಾಣ ಮಾಡ್ತೀವಿ. ಹೆಚ್ಚು ಹೆಚ್ಚು ಅವರು ಬಂದಿರಲ್ಲ, ಇವರು ಅವರು ಬಂದಿದ್ರೆ ಆವಾಗಲಿಂದ ನಾವು ರಿಜಿಸ್ಟರ್ ಮಾಡ್ಕೊಳ್ತೇವೆ. ಇನ್ನೂ ಸರ್ಕ್ ಆಗಿಲ್ಲ ಅದು, ದಯವಿಟ್ಟು ಅದು ತೆರವು ಮಾಡಿ. ಯಾಕೆ ಯಾಕೆ ಬಿಡ್ಬೇಕು ಅವ್ರಿಗೆ? ಇವಾಗ ಅವ್ರ ಲೇಔಟ್ ಸೆಂಟ್ರಲ್ ಇದೆ ನಮ್ಮದು, ಅಂಥದ್ರ ಜಾಗ ಯಾಕೆ ಬಿಡ್ಬೇಕು ಅವ್ರಿಗೆ? 26/64 ಏನು 16 ಗಂಟೆ ಏನು 20 ಜನ ಸೆಂಟ್ರಲ್ ಸೇರ್ಕೊಂಡಿದೆ, ಅವೆಲ್ಲ ಯಾಕೆ ಬಿಡಬೇಕು? ಅವೆಲ್ಲ ಸಾವು ಸುಮಾರು ಸಲ ಬಂದಿದ್ದೀವಿ ಸರ್. ನಾವು ಕೋರ್ಟ್ಗೆಲ್ಲ ಹೋಗಿ ಅರ್ಜಿ ಹಾಕಿ ಅಲ್ಲಿಂದ ಅಪ್ಡೇಟ್ ಹಾಕಿ ಡಿಸಿಗೆ ಹೋಗಿ ಡಿಸಿಯಿಂದ ಸೆವೆನ್ ಕರ್ತಾ ಗೌಡ ಲೆಟ್ರು ಅಲ್ಲೆಲ್ಲ ಅದು ಕೊಟ್ಟಿದ್ದೀವಿ ಮೊನ್ನೆ ಯಾರೇ ಈಗ. ಆದ್ರೂ ಅದ್ರ ಮೇಲೆ ಗಮನ ತೆಗೆದುಕೊಳ್ತಾ ಇಲ್ಲ. ಇನ್ನೊಂದು ಈ ಕಸವಿಲ್ಲವರಿಗೆ ಜಿಲ್ಲಾಪುರದಲ್ಲಿ ಇವಾಗ ನಾವು ಇಲ್ಲಿ ಕಲ್ಲಲ್ಲಿ ಅವ್ರ ಪಾಪ ಅವ್ರು ಬೇಡ್ಕೊಂಡು ತಂದಾಗ್ತಾ ಇದ್ದೀವಿ. ಅದು ಸುಮಾರು ದಿನ ಆಯಿತು ಆಯಿತು ಅಂತ ಹೇಳ್ಕೊಂಡು ಬರ್ತಾನೇ ಇದ್ದೀರಾ. ಅಪ್ರೂವ್ ಆಗಿದೆ ಅದು, ಸರಿ ಮಾಡಿ ಇದು ಮಾಡ್ಬೇಕು, ಅದು ಸರಿ ಮಾಡಿ ಅಡ್ಜಸ್ಟ್ ಮಾಡ್ಕೊಡ್ಬೇಕಂತ ಅವರು ಸರ್ಕಾರದಿಂದ. ಹಾಂ, ನಾನು ಹೇಳಿದಕ್ಕೆ ಉಳಿದ ಉಳಿತಾ. ಹಾಂ, ಯಾರು ಕ್ವಶನ್ ಮಾಡಿ
ಸರ್ಕಾರದಿಂದ ನನಗೆ ಏನು ಮಾಡ್ತಿದ್ದು ಅದೇ ಗೊತ್ತು ಅವ್ರಿಗೆ. ನಮ್ಮ ಸರ್ಕಾರದವ್ರು ಮಾಡ್ತಿದ್ದು, ತಹಸೀಲ್ದಾರರು ಆರ್ ಐ ಅವರೆಲ್ಲ ಮಾಡ್ತಿದ್ದು, ಅವ್ರಿಗೆ ಹೆಂಗೆ ಮಂಜೂರು ಆಗಲ್ಲ, ಅವ್ರಾಗ ಅವ್ರು ಅಡ್ಜಸ್ಟ್ ಮಾಡ್ಕೊಳಕ್ ಆಗಲ್ಲ ಸರ್. ಅದು ಅವ್ರು ಕಿತ್ಕೊಳ್ತಾರೆ ಅಲ್ಲಿ ಹೋಗಿ, ನಾವು ಅವ್ರಿಗೆ ಇದು ಮಾಡೋಕ್ಕಾಗ್ತದಾ? ನಮ್ಮ ಸರ್ಕಾರದಿಂದ ಕರೆಕ್ಟ್ ನಾನು ಹೇಳ್ತಾರೆ, ನಮ್ಮ ಅಧಿಕಾರಿಗಳೇ ಮಾಡಿರೋದು, ಯಾಕೆ ಬಿಟ್ಕೊಡ್ಬೇಕು ಅವ್ರಿಗೆ? ಒಂದಿಷ್ಟು ಜಾಗ ಇಲ್ಲ, ನಮ್ಗೆ ಪಂಚಾಯತ್ ಕರ್ನಾಟಕ ಜಾಗ ಇಲ್ಲ, ಬಿಲ್ಲಾಪುರದಲ್ಲಿ ಅಂತ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು. ಒಂದು ಹಾಸ್ಪಿಟ್ಲಿಗೆ ಇಲ್ಲ, ಒಂದು ಶಾಲೆಗೆ ಗೇಟಲ್ಲಿ ಇದ್ದೀವಿ, ಒಂದು ಸ್ಥಳದಲ್ಲಿ ಹೇಳಿದ್ದ ಅವನ್ನ ಸ್ವಲ್ಪ ಫಾಲೋ ಮಾಡಿ ಸರ್. ದಯವಿಟ್ಟು ಅದ್ರ ಬಗ್ಗೆ ನೀವು ಸ್ವಲ್ಪ ಪರಿಶೀಲನೆ ಮಾಡ್ಬೇಕು, ನಿಜವಾಗ್ಲು ಭಾರಿ ತೊಂದರೆ ಆಗಿದೆ. ಆಮೇಲೆ ಸರ್ವೆ ಅದು ನಮ್ಮ ಜಿಲ್ಲಾಪುರದಲ್ಲಿ ಮಸಾಲೆ ಬೂರ್ಕುಂಟೆಯಲ್ಲಿ ಒಂದಿಷ್ಟು ಇದೆ, ಬೂರ್ಕುಂಟೆ ಮಸಾಲೆ ಸರ್ವೆ ಆಗಲೇ ದಯವಿಟ್ಟು ಅದನ್ನ ದಯವಿಟ್ಟು ಆದಷ್ಟು ಜಲ್ದಿ ಮಾಡ್ತಿದ್ದೆ, ಅದನ್ನ ಬಂದೋಬಸ್ತ್ ಮಾಡಿ ಸರ್. ನಮ್ಮಲ್ಲಿ ಜಿಲ್ಲಾಪುರದಲ್ಲಿ ನಾಲ್ಕೈದು ಜಾಗದಲ್ಲಿ ಸರ್ಕಾರಿ ಜಾಗಗಳು ಹಿಂದಿ ಕಾನ್ವೆಂಟ್ ಅವರು ಸೇರ್ಕೊಂಡಿದ್ದಾರೆ, ನೀವು ಕ್ರಿಶ್ಚನ್ ಹೇಳಿದ್ರಲ್ಲ ಅವಾಗಲೇ, ಅಲ್ಲೇ ಬಸ್ ಆಗಿದೆ. ಇನ್ಕೊಂಡು ಹತ್ತಾರು ಗುಂಟೆ ಅದ್ರ ಮಧ್ಯದಲ್ಲಿ ಇದೆ, ಮನೆ ಮಧ್ಯದಲ್ಲಿ ಇದೆ. ಅವ್ರು ಸ್ವಲ್ಪ ನಿಮ್ಮಲ್ಲಿ ಇರ್ತಲ್ಲ ದಾಖಲೆಗಳು, ಯಾಕೆ ತಗೊಂಡ್ರೆ ಬೌಂಡ್ರಿ ಫಿಕ್ಸ್ ಮಾಡಿ? ಇನ್ನೊಂದು ಕಸವಿಲ್ಲವರಿಗೆ ಮಾತ್ರ ಕಸವಿಲ್ಲವರು ದಯವಿಟ್ಟು ಏನ್ ಮಾಡ್ತೀನಿ ಅದು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ಅದು ಇವರು ಈ ಅದೇ ಕಲ್ಯಾಣ ಅವ್ರು ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಆಗ್ತಾ ಇದೀವಿ ಇಲ್ಲಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಕೇಳ್ಕೊಳ್ಳೋದಿತ್ತೆ, ಏನು ತೊಂದರೆ ಆಗಲ್ಲ, ಯಾರಿಗೂ ಏನಾಗಲ್ಲ. ಇವಾಗ ಹಾಸ್ಕೊಂಡ್ ಇದಾರಲ್ಲ ನಮ್ಮ ಬೆಲೆ ಏನಾಗಿದೆ, ದಯವಿಟ್ಟು ಒಂದು ಕ್ಯಾಂಪ್ ಫಿಕ್ಸ್ ಮಾಡ್ಕೊಡ್ತಾರೆ ಅಧ್ಯಕ್ಷರು. ನೀವು ದಯವಿಟ್ಟು ಹೆಡ್ಗಾರ್ಟ್ನಲ್ಲಿ ಗ್ರಾಮಸ್ಥರು ಸತ್ಯ ವ್ಯಾಕ್ಸಿನ್ ಹಾಕಿಬಿಟ್ಟು ಆ ಕೊರೋನಾನ ಹೊರದೋಡಿಸ್ಬೇಕು. ಈ ಒಂದು ವಿಶೇಷವಾಗಿ ನಮ್ಮ ಏನು ಹೊಸದಾಗಿ ರಚನೆ ಆಗಿರುವಂಥ ಗ್ರಾಮ ಸಭೆಯನ್ನು ನಾವು ಮೊಟ್ಟ ಮೊದಲನೇದಾಗಿ 2021-2022 ಸಾಲಿನ ಗ್ರಾಮ ಸಭೆಯನ್ನು ಅಧಿಕಾರ ಕಣ್ಣಲ್ಲಿ ಆಯೋಜನೆ ಮಾಡಿದ್ದೆ. ನಮಗೆ ತುಂಬ ನಿರೀಕ್ಷೆ ಇತ್ತು, ಏನು ಈ ಒಂದು ಹೊಸ ಗ್ರಾಮ ಪಂಚಾಯಿತಿ ಇದು, ಈ ಗ್ರಾಮ ಪಂಚಾಯಿತಿಗೆ ಏನು ಈ ತುಂಬ ಸಮಸ್ಯೆಗಳಿದೆ ಈ ಗ್ರಾಮ ಪಂಚಾಯಿತಿಯಲ್ಲಿ. ಈ ಗ್ರಾಮ ಪಂಚಾಯತಿಯಲ್ಲಿ ಇರೋ ಸಮಸ್ಯೆಗಳನ್ನು ಆಲಿಸೋದಕ್ಕೆ ಏನು ಚುನಾವಣಾ ಪ್ರತಿನಿಧಿಗಳು, ಎಮ್ ಎಲ್ ಎ ಅವರು, ಎಂ ಪಿ ಅವರು, ಉಸ್ತುವಾರಿ ಸಚಿವರು, ಆಮೇಲೆ ಮುಖ್ಯ ಅಧಿಕಾರಿಗಳು ಏನು ತಹಸೀಲ್ದಾರು ಇವರೆಲ್ಲನೂ ಬರಬೇಕಾಗಿತ್ತು, ಬಂದು ಇಂತಹ ಒಂದು ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ಮಾಡಬೇಕಾಗಿತ್ತು. ಆದರೆ ಅವರ ಒಂದು ಆಬ್ಸೆಂಟಲ್ಲಿ ಇವತ್ತು ಗ್ರಾಮ ಸಭೆಯನ್ನು ಮಾಡಿದ್ದು ನಮಗೆ ತುಂಬ ನೋವಿನ ಸಂಗತಿ ಆಗ್ತಾಯಿದೆ. ಯಾಕಂದರೆ ಇವತ್ತು ಜನ ಒಂದು ಗ್ರಾಮ ಸಭೆ ಅಂದರೆ ಹಬ್ಬದ ರೀತಿಯಲ್ಲಿ ಗ್ರಾಮ ಸಭೆಗೆ ಬರಬೇಕಾಗಿತ್ತು. ಯಾಕಂದರೆ ಅವರ ಸಮಸ್ಯೆಗಳನ್ನು ಆಲಿಸೋದಕ್ಕೆ ಉನ್ನತವಾದ ಅಧಿಕಾರಿಗಳು, ಉನ್ನತವಾದಂತಹ ಜನಪ್ರತಿನಿಧಿಗಳು ಬಂದ್ರೇನೆ ಆ ಗ್ರಾಮ ಸಭೆ ಒಂದು ಏನು ಸಕ್ಸಸ್ ಆಗೋದು. ಇಲ್ಲಿ ಕಾಟಾಚಾರಕ್ಕೆ ಗ್ರಾಮ ಸಭೆಯನ್ನು ಮಾಡುವಂತಹ ಸನ್ನಿವೇಶವನ್ನು ಜನಪ್ರತಿನಿಧಿಗಳು ಹಾಗೂ ತಾಲೂಕಿನ ಅಧಿಕಾರಿಗಳು ಈ ಇದರಲ್ಲಿ ತೋರ್ಪಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರೇನಾದರೂ ಎಲ್ಲ ನಮ್ಮೂರ್ದು ಒಂದೇ ಗ್ರಾಮ ಸಭೆ ಅಲ್ಲ, ಯಾವುದೇ ಗ್ರಾಮ ಸಭೆಯನ್ನು ಅವರು ಬಹಿಷ್ಕಾರ ಮಾಡಿದ್ರೆ ನಾವು ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ತಾ ನಾವು ನಮ್ಮೂರಿನ ಕುಂದುಕೊರತೆಗಳನ್ನು ಇವತ್ತು ಏನು ಇವತ್ತು ಸಾರ್ವಜನಿಕರು ಮಾಡಿದಂತಹ ಆಪಾದನೆಗಳಿಗೆ ನಾವು ಪ್ರಾಮಾಣಿಕವಾಗಿ ಅವರ ಸ್ಪಂದನೆಗಳಿಗೆ ಸ್ಪಂದಿಸ್ತೀವಿ. ನಮ್ಮ ಏನು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಏನೇ ಸಮಸ್ಯೆ ಇದ್ರೂ ಅದನ್ನು ನಾವು ಪರಿಹರಿಸ್ತೀವಿ. ಅದಕ್ಕೆ ಯಾವ ರೀತಿಯಾದಂತಹ ಪರಿಹಾರವನ್ನು ಬೇಕಾದ್ರೂ ನಾವು ಅದನ್ನು ಪರಿಹಾರ ಮಾಡಿಕೊಡ್ತೀವಿ. ಬಿಲ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಡಿಗಾರ ಕಲ್ಲಹಳ್ಳಿಯಲ್ಲಿ 23/7/2021 ಶುಕ್ರವಾರ ಈ ದಿನ ಒಂದು ಗ್ರಾಮಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮಸಭೆಯಲ್ಲಿ ಅನೇಕ ವಿಚಾರಗಳನ್ನು ತಿಳಿಸ್ಕೊಟ್ರು ಅಧಿಕಾರಿಗಳು, ಆದರೆ ಕೆಲವೊಂದು ಅಧಿಕಾರಿಗಳು ಇಲ್ಲಿ ಗೈರೋ ಸಹ ಆಗಿದ್ದರು, ಇನ್ನು ಕೆಲವೊಂದು ಮಾಹಿತಿಗಳು ನಮ್ಮ ಗ್ರಾಮಸ್ಥರಿಗೆ ಸಿಗಲಿಲ್ಲ. ನಾವು ಹೆಚ್ಚು ಪ್ರಾಮುಖ್ಯತೆಯಾಗಿ ಒಂದು ಪಶುಸಂಗೋಪನೆ ಮತ್ತು ಒಂದು ನೀರಿನ ವ್ಯವಸ್ಥೆ, ಬೀದಿ ದೀಪಗಳು ಇವುಗಳ ಬಗ್ಗೆ ಹೆಚ್ಚು ಆದ್ಯತೆ ಕೊಡಬೇಕಾಗಿದೆ. ಮುಖ್ಯವಾಗಿ ಹೆಚ್ಚು ಆದ್ಯತೆ ನಾವೇನು ಕೊಡಬೇಕು ಅಂದರೆ ನಮ್ಮ ಅಡಿಗಾರ ಕಲ್ಲಹಳ್ಳಿ, ಬಿಲ್ಲಾಪುರ, ಗೋರ್ಕುಂಟೆ ಗ್ರಾಮಗಳಿಗೆ ವ್ಯಾಕ್ಸಿನ್ ತಿಳುವಳಿಕೆ ಬಗ್ಗೆ ಸ್ವಲ್ಪ ಅರಿವು ಮೂಡಿಸಬೇಕಾಗ್ತಾ ಇದೆ ನಾವು. ಯಾಕಂದರೆ ನಮ್ಮ ಅಡಿಗಾರ ಕಲ್ಲಹಳ್ಳಿಲಿ ಶೇಕಡಾವಾರು 30% ಮಾತ್ರ ವ್ಯಾಕ್ಸಿನ್ ಆಗಿದೆ, ಇನ್ನು 70% ವ್ಯಾಕ್ಸಿನ್ ಆಗ್ತಾ ಇಲ್ಲ.
ನಮ್ಮ ಸ್ನೇಹಿತರಾದಂಥ ಇಲ್ಲಿ ಸದಸ್ಯರುಗಳಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನು ಅಂದರೆ ಅವರಲ್ಲಿ ದಯವಿಟ್ಟು ಅರಿವು ಮೂಡಿಸಿ ಒಂದು ವ್ಯಾಕ್ಸಿನ್ಗೆ ಮುಂದೆ ಬರೋ ಮಾಡಿ ಎಲ್ಲರೂ ಈ ಕೊರೋನಾ ವೈರಸ್ನ ಓಡಿಸೋದಕ್ಕೆ ಒಂದು ಸ್ವಲ್ಪ ಸಹಕಾರ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊತೀವಿ. ಮತ್ತು ಹಲವಾರು ಅಹವಾಲುಗಳು ಇಲ್ಲಿ ಬಂದಿದೆ, ಗ್ರಾಮಗಳಲ್ಲಿ ಕುಂದುಕೊರತೆಗಳು ಹೆಚ್ಚಾಗಿದೆ, ಅವುಗಳನ್ನೆಲ್ಲ ಈಗ ನಮ್ಮ ಒಂದು ಈ ಒಂದು ಇದರಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರುಗಳು ಮತ್ತು ನಮ್ಮ ಅಧಿಕಾರಿಗಳು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಮೂಲಕ ನಾವು ಒಂದು ಪಂಚಾಯಿತಿಯಲ್ಲಿ ಬಾಡಿ ಮೂಲಕ ತೀರ್ಮಾನಿಸಿ ಅವರ ಕುಂದುಕೊರತೆಗಳನ್ನು ಆದಷ್ಟು ಬೇಗ ಪರಿಶೀಲಿಸಿ ಅವರಿಗೆ ನಿರ್ವಹಣೆ ಮಾಡಿಕೊಡ್ತೀವಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಪಂಚಾಯತಿಯಿಂದ ಮೂರು ಅಷ್ಟೇ ಬಡವರು ತುಂಬ ಜನ ಇದ್ದಾರೆ, ಮೂರುವರೆ ಹೊಸದಾಗೆ ಸೈಟ್ಗಳು ಇದು ಮಾಡ್ತೀವಿ ಅಂತ ಎಲ್ಲ ಎನ್ಕ್ವೈರಿ ಮಾಡಿದ್ರು, ಅಬ್ಸರ್ವ್ ಮಾಡಿದ್ರು, ಮನೆ ಮನೆ ಬಂದು ಇದು ಮಾಡ್ಕೊಂಡು ಹೋದ್ರು. 3 ವರ್ಷ ಆಯಿತು, ಇನ್ನಿವಾಗೂ ಏನಿಲ್ಲ. ಬಡವರು ಸಂಪಾದನೆ ಮಾಡೋದು 5,000, 6,000 ಅಥವಾ 7,000 ಕೊಡ್ತಾರೆ ಗಾರ್ಮೆಂಟ್ಸ್ಗೆ ಹೋದ್ರೆ. ಅದು ಬಂದು ಇವಾಗ 5,000, 6,000 ಬಾಡಿಗೆ, ಅವ್ರ ಬಾಡಿಗೆ ಕಟ್ಟರೆ ಉಪವಾಸ ಊಟಕ್ಕೆ ಇಲ್ದಿರ ಇಲ್ಲ, ಊಟಕ್ಕೆ ಮಾಡಿದ್ರೆ ಬಾಡಿಗೆ ಅವ್ರದ್ದು ಇಷ್ಟೆಲ್ಲ ಇದೈತೆ. ತಿರ್ಗಾ ಹಾಸ್ಪಿಟ್ಲ್ ಇಲ್ಲ ನಮ್ಮೂರಾಗ, 4,000 ಜನ ಇದ್ದಾರೆ. ಇವಾಗ ಸೆನ್ಸಸ್ ಹೆಚ್ಚಿದ್ರೆ 5,000 ಮೇಲೆ ಬರ್ತಾರೆ ನಮ್ಮೂರಾಗ. ಏನಂದ್ರೆ ಧ್ವಂಸಾನ ಹೋಗ್ಬೇಕು, ಇಲ್ಲಾಂದ್ರೆ ಅದ್ದಿಬೆಲೆ ಹೋಗ್ಬೇಕು, ಸಜ್ಜಾಪುರ ಹೋಗ್ಬೇಕು. ಒಂದು ಸಿಸ್ಟರು ನಮಗೆ ಸೌಕರ್ಯ ಇಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ. ಇವಾಗ ಏನೋ ಆಟೋಗಳೈತೆ, ಆಟೋಗಳಿಗೆ ಹೋಗ್ತಾರೆ ಬರ್ತಾರೆ. ಗೌರ್ಮೆಂಟಿಂದ ಅಷ್ಟು ಸೌಲಭ್ಯ ಮಾಡಬೇಕು ನಮಗೂ. ಸ್ಕೂಲ್ ಅಂದರೆ ನೆನ್ಸಿನ ಕ್ಲಾಸ್ ಅಂತ ಐತೆ, ಎಸ್ಎಲ್ಸ್ ಮ್ಯಾಗ ಇಲ್ಲ. ವಯಸ್ಸು ಹುಡುಗರು ದಾರಿಯಾಗಿ ಹೋಗ್ಬೇಕು ಬರಬೇಕು, ಎಷ್ಟೋ ಕಷ್ಟ ಐತೆ ಹೆಣ್ಮಕ್ಳಿಗೆ. ಇವಾಗ ಅಂದರೆ ಇವಾಗಿರೋ ಪರಿಸ್ಥಿತಿ ನೋಡಿದ್ರೆ ಎಷ್ಟೋ ಬಾಧೆ ಐತೆ ಹೆಣ್ಮಕ್ಳಿಗೆ, ಎಷ್ಟೋ ಇದೈತೆ. ಅದೆಲ್ಲರಷ್ಟು ಗೌರ್ಮೆಂಟ್ ಅವರು ಗುರ್ತು ಮಾಡಿ ನಮ್ಗೆ ಸೌಲಭ್ಯ ಮಾಡಿಕೊಡ್ಬೇಕು. ಗೌರ್ಮೆಂಟ್ ಜಾಗ ಐತೆ ನಮ್ಮೂರಾಗ, ಎಲ್ಲೆಲ್ಲ ಐತೆ, ಬೇಜಾನ್ ಐತೆ. ಅದ್ರಾಗ ಪಂಚಾಯತಿ ಕಟ್ಟಣೆ ಇಲ್ಲ ನಮ್ಗೆ, 10 ಜನ ಹೋದ್ರೆ ಕುತ್ಕೊಳಕ್ಕೆ ಜಾಗ ಇಲ್ಲ. ಅದಕ್ಕೂ ತಹಸೀಲ್ದಾರ್ಗೆ ಇದು ಮಾಡಿದ್ವಿ, ಡಿಸ್ಟ್ರಿಕ್ಟ್ ಇದು ಮಾಡಿದ್ವಿ, ಬೀಳೋಕರಿಂದ ಅದೇ ಕೆಲಸ ಆಗಿಬಿಟ್ಟಿದ್ವಿ. ಆ ಕೆಲಸನೂ ಏನು ಮಾಡ್ಕೊ ಗುರ್ತಿಸ್ಕೊಡಿಲ್ಲ ನಮ್ಗೆ. ಅದೈತೆ ಮನೆ ಮನೆ ಇದು ಮಾಡಿದ್ರು ಹೋಗಿ ಸೈಟ್ಗಳ್ದು, ಬಡವ್ರು ಎಷ್ಟು ಮನೆಗಳ ಹತ್ರ ಬಂದು ಮುಂದಿನ ವರ್ಷ ನಾವು ಉಪಾಧ್ಯಕ್ಷರಾಗಿದ್ವಿ, ಈ ಸರ್ತಿ ಅಧ್ಯಕ್ಷರಾಗಿದ್ವಿ. ಜನಗಳು ನೋಡಿ ನಮ್ಮನ್ನು ಆರಿಸಿ ಇದು ಮಾಡಿದ್ದಾರೆ. ನಾವು ಅವ್ರಿಗೆ ಏನೇನ ಒಂದು ಹೆಲ್ಪ್ ಮಾಡಿದ್ರೆ ತಾನೇ, ಇಲ್ಲವ್ರೆ ಅವರು ಇವ್ರೇನು ಹೆಲ್ಪ್ ಮಾಡಿಲ್ಲ, ಮುಂದ್ಗಡೆ ಏನು ಮಾಡ್ತಾರೆ ಬೇಡಪ್ಪ ಅಂತಾರೆ. 21-22 ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ನಮ್ಮ ಒಂದು ಬಿಲ್ಲಾಪುರ ಅಡಿಗಾರ ಕಲ್ಲಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಆ ಒಂದು ಗ್ರಾಮ ಸಭೆ ಯಶಸ್ವಿಯಾಗಿ ನಡೆದಿದೆ. ಮುಂದೆ ನಾವು 5 ವರ್ಷ ಅಧ್ಯಕ್ಷರಾಗಿದ್ದೇವೆ. ಆಗ ನಮ್ಮ ಕೃತಿಯಾಗಷ್ಟು ಕೆಲಸಗಳೆಲ್ಲ ಮಾಡ್ತಿದ್ದೆ, ಅಭಿವೃದ್ಧಿ ಕೆಲಸಗಳು. ಇನ್ನು ಮುಂದೇನು ನಾವು ಎಲ್ಲ ಸದಸ್ಯರು ಒಟ್ಟುಗೂಡಿ ಇನ್ನೂ ಸ್ವಲ್ಪ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಿ ನಮ್ಮ ಒಂದು ಬಿಲ್ಲಾಪುರ ಗ್ರಾಮ ಪಂಚಾಯತಿಯನ್ನು ಆನೇಕಲ್ ತಾಲೂಕು ಮಾದರಿ ಗ್ರಾಮ ಪಂಚಾಯತಿಯಾಗಿ ಮಾಡಬೇಕು ಅಂತ ಕಳಿಸ್ಕೊಂಡಿದ್ದೀವಿ. ಆದಷ್ಟು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಇನ್ನು ಮುಂದೆ ನಾವು ಅನುದಾನ ಬಿಡುಗಡೆ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಈ ಪಂಚಾಯತಿ ಒಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಂಚಾಯತಿಯಾಗಿ ಮಾಡೋಕ್ಕೆ ಎಲ್ಲರೂ ಒಂದು ಹೊರಟಿದ್ದೀವಿ. ಮತ್ತು ಈ ಕೋವಿಡ್ ಬಂದಿರೋದ್ರಿಂದ ತುಂಬ ತೊಂದರೆ ಆಗ್ತಾ ಇದ್ದಾವೆ ಎಲ್ಲದಕ್ಕೂ. ಕೆಲವೊಂದು ನಮ್ಮ 3 ಹಳ್ಳಿಗಳಲ್ಲಿನೂ ಎಲ್ಲ ವ್ಯಾಕ್ಸಿನೇಷನ್ ಸಂಪೂರ್ಣವಾಗಿ ಮುಗಿದಿದೆ. 90% ನಮ್ಮ ಬಿಲ್ಲಾಪುರದಲ್ಲಾಗಿದೆ. ಸ್ವಲ್ಪ ಅಂದರೆ ಈ ಕಲ್ಲಳ್ಳಿ ಜಾಸ್ತಿ ಜನ ಭಯ ಬೀಳ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಮೂಡಬೇಕು ಅಂತೇಳಿ ನಾವೆಲ್ಲ ಈಗ ಸದಸ್ಯರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಅಂಗನವಾಡಿ ಟೀಚರ್ಸ್ಗೆ ಎಲ್ಲರಿಗೂ ಹೇಳಿದ್ದೀವಿ. ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟರೆ ಇನ್ನಷ್ಟು ಜನ ವ್ಯಾಕ್ಸಿನೇಷನ್ ಹಾಕ್ಕೊಡ್ತಾರೆ. ಈ ಒಂದು ಕೊರೋನಾ ಅನ್ನೋ ಒಂದು ಮಹಾಮಾರಿಯನ್ನು ನಾವೆಲ್ಲ ಪಡತೊಟ್ಟು ಅದನ್ನು ಓಡಿಸ್ಬಹುದು ಎಲ್ಲ ವ್ಯಾಕ್ಸಿನೇಷನ್ ಹಾಕ್ಕೊಂಡ್ರೆ. ಅದ್ರ ಬಗ್ಗೆ ಏನು ಭಯನೇ ಇರೋದಿಲ್ಲ.